जय श्री गुरुदेव विद्यार्थिगळे इवत्तिन 10ने तरगति हिंदी पाठ मेरा बचपन इदु आत्मकथे साहित्य प्रकार आत्मकथे यादंद्रे डॉक्टर एपीजे अब्दुल कलाम डॉक्टर एपीजे अब्दुल कलाम चित्र नोड़ी डॉक्टर एपीजे अब्दुल कलाम इवरु नम्म देशद माजी राष्ट्रपति आगिद्रु परिचय नोड़ एपीजे अब्दुल कलाम पूर्ण हेसरु औल फकीर जैनुला बदीन अब्दुल कलाम इवर जन्म 15/10/1931 आयतु इवर जन्मस्थल तमिलनाडु के रमेश्वरम राष्ट्रपति केस अवधि 25/7/2002 तनक नम भारत राष्ट्रपति इवर कार्य निर्वहित इवर बद अनेक कृति बरदार आलो कृति फेमस कृति विंग्स ऑफ फायर इंडिया 2020 इग्नाइटेड माइरस पवर विदिन इंडिया अनली सिंग धाम आमले नोड़ नोड़ मकल एपीजे अब्दुल कलामर जन्मस्थल चित्र नोड़ी मेरा जन मद्रास राज अंद्रे तमिलनाडु तमिलनाडु राज्यव आग ऐन करीता मद्रास करीता अब्दुल कलामर बचपन तमिलनाडु आग मद्रास राज्य करीता तमिलनाडु प्रत्येक राज्य आगे तमिलनाडिनल्ली बरतक रमेश्वरम कस्बे रमेश्वरम अतक चिख होबली अब एक मध्यम वर्गीय अंदर ओ मध्यम वर्गद तमिलु परिवार हुआ तमिलु परिवार इवर जनन आयतु मेरे पिता अंदर अब्दुल कलाम के पिता जैनुला बदीन की जैनुला बदीन अब्दुल कलामर ते यारो जैनुला बदीन की कोई बहुत अच्छी औपचारिक शिक्षा नहीं हुई थी और ते जैनुला बदीन अंदर औपचारिक शिक्षा अंदर और यदे वो शाले हमी कानूनबद्धवा ओदल शिक्षा नहीं हुई थी और ना ही वे कोई बहुत धनी व्यक्ति थे धनी धनी अरे श्रीमंतरू सह और आगे औपचारिक शिक्षण श्रीमंतरू सह आगे इन नोड़ी रमेश्वरम आप एपीजे अब्दुल कलाम मन चित्रण अली इगे बंदा रमेश्वर मैप नहीं आम नोड़क मकल नोड़ी इसके बावजूद इष्टल वे बुद्धिमान थे जैनुला बदीन अब्दुल कलामर ते इसके बावजूद बावजूद अरे इष्टुत्रवल वे वे अंदर जैनुला बदीन बुद्धिमान थे बहुत बुद्धिमंतर और उनमें उदारता की सच्ची भावनती बहुत धारा उदारता अरे धारा मत वे भावन व्यक्ति आगद मेरी माँ अब्दुल कलामर ताई आशियम्म तेनो आशियम्म उनकी आदर्श जीवन संगिनी थी अंद्रे जैनुला बदीन की पत्नी थी आशियम्म मुझे याद नहीं है कि अंद्रे अब्दुल कलाम हेल्ता नन के नेनपिला वे रोजाना कितने लोगों को खाना खिलाती थी आशी अम्मा जी और हल जन के ऊटव दिन नन के सर नेनपिला हलिय जन दिन ऊटव बड़स्ता लेकिन मैं यहाँ पक्के तौर पर कह सकता हूँ कि हमारे संयुक्त परिवार में जितने लोग थे उनसे कहीं ज्यादा लोग हमारे यहाँ भोजन करते थे आज हेल्ती ऐन हेल्ती अरे पक्के तौर पर पक् वो हेल्ती ऐन नम वो जंटी फैमिली आयता जंटी फैमिली संयुक्त परिवार अंतर्रे बिग फैमिली ಎಷ್ಟು ಜನ ಇದ್ದು ಮುನ್ಸೆ ಕಹಿ ಜ್ಯಾದಾ ಲೋ ನಮ್ಮ ಜಂಟಿ ಪರಿವಾರದಲ್ಲಿ ನಮ್ಮ ಪರಿವಾರದಲ್ಲಿ ಇರತಕ್ಕಂತ ಜನಗಳಿಗಿಂತ ಹೆಚ್ಚಿನ ಜನರು ಬಂದು ನಮ್ಮ ಮನೆಯಲ್ಲಿ ಊಟ ಮಾಡ್ತಾ ಇದ್ರು ಅಂತ ಮಾತ್ರನೋ
ಹೇಳ್ತೀನಿ ಅಂತ ಅಬ್ದುಲ್ ಕಲಾಂ ಅವ್ರ ಪರಿವಾರದ ಇದು ನೋಡಿ ಜೈನುಲಾಬದೇನ್ ಮತ್ತೆ ಅವರ ತಾಯಿ ಯಾರು ಆಶಿಯಮ್ಮ ಅವರ ಒಂದು ಚಿತ್ರಣ ಪಿತಾಕೋ ಮೇರೆ ಮಾತಾ ಪಿತಾಕೋ ಅಮಾರೆ ಸಮಾಜ್ ಮೇ ಏಕ್ ಆದರ್ಶ ದಂಪತಿ ಕೆ ರೂಪ ಮೇ ದೇಖಾ ಜಾತಾ ತಾ ಯಾಕಂದ್ರೆ ಸಮಾಜದಲ್ಲಿ ಇವರಿಗೆ ಒಂದು ಒಳ್ಳೆ ಹೆಸರಿತ್ತು ಅವ್ರು ಇರ್ತಕ್ಕಂಥ ಒಂದು ರಮೇಶ್ವರಂನಲ್ಲಿ ಇವರನ್ನ ಆದರ್ಶ ದಂಪತಿಗಳಾಗಿ ನೋಡ್ತಾ ಇದ್ರು ಗೌರವಿಸ್ತಾ ಇದ್ರು ಮೇರಿ ಮಾಕೆ ಖಾನ್ ದಹನ್ ಕಾ ಬಡಾ ಸಮ್ಮಾನ್ ತಾ ಅವರ ತಾಯಿ ಬಡವರಿಗೆಲ್ಲ ಊಟ ಬಡಿಸ್ತಾ ಇದ್ರು ಊರವರಿಗೆಲ್ಲ ಬಡಿಸ್ತಾ ಇದ್ರು ಖಾನ್ದಾನ್ ಅಂದ್ರೆ ಅನ್ನದಾನದಲ್ಲಿ ಹೆಚ್ಚಿನ ಒಂದು ಗೌರವನ ಪಡೆದಿದ್ಲು ಆಶಿಯಮ್ಮ ಅವ್ರ ಉನ್ಕೆ ಏಕ ವಂಶಜ್ ಕೋ ಅಂಗ್ರೇಜರ ಬಹದ್ದೂರ್ ಈ ಪದವಿ ಬಿ ದೇ ಡಾಲಿತಿ ಇವರು ಖಾನ್ದಾನ್ ಖಾನ್ದಾನ್ ಅಂದ್ರೇನು ಆಹಾರವನ್ನ ದಾನ ಮಾಡ್ತಾ ಇದ್ರಲ್ವ ಆಹಾರವನ್ನ ಬೇರೆಯವ್ರಿಗೆ ಬಡಿಸ್ತಾ ಇದ್ರಲ್ವ ಅದ ಕಾರಣ ಅವರ ಪರಿವಾರದಲ್ಲಿ ಇವರನ್ನೆಲ್ಲರೂ ಏನಂತ ಕರೀತಾ ಇದ್ರು ಬಹದ್ದೂರ್ ಅಂತ ಕರೀತಾ ಇದ್ರಂತೆ ಇದಾದ್ಮೇಲೆ ನೋಡೋಣ ಮೈ ಕೈ ಬಚ್ಚೋ ಮೇ ಏಕತಾ ಈಗ ಅಬ್ದುಲ್ ಕಲಾಂ ತನ್ನ ಸ್ವಂತ ಪರಿಚಯವನ್ನ ಮಾಡ್ಕೊಡ್ತಾ ಇದ್ದಾರೆ ಮೈ ಕೈ ಬಚ್ಚೋ ಮೇ ಏಕತಾ ನಾನು ಹಲವು ಮಕ್ಕಳಲ್ಲಿ ನಮ್ಮ ತಂದೆ ತಾಯಿಗಳಿಗೆ ಹಲವು ಮಕ್ಕಳಲ್ಲಿ ನಾನು ಒಬ್ಬ ಮಗ ಹೇಗಿದ್ದೆ ನಾನು ಅಂದರೆ ಲಂಬೆ ಚೋಡೇವಾ ಸುಂದರ್ ಮಾತಾ ಪಿತಾ ಕಾಯ್ ಚೋಟಿ ಖತ್ ಖಾಟಿಕ ಸಾಧಾರಣ ಸ ಬಚ್ಚ ಲಂಬೆ ಉದ್ದವಾಗಿರ್ತಕ್ಕಂಥ ಚೌಡೆ ವಿಶಾಲವಾಗಿರ್ತಕ್ಕಂಥ ಸುಂದರ ಅವ್ರ ತಂದೆ ತಾಯಿಗಳು ತುಂಬ ಚೆನ್ನಾಗಿದ್ರು ನೋಡೋದಕ್ಕೆ ಅದಕ್ಕೂ ಸಹ ಆದ ಕಾರಣ ಇಬ್ಬರೂ ಸಹ ತುಂಬ ಸುಂದರವಾಗಿದ್ದರು ಆ ಚೋಟಿ ಕತ್ ಕಟಿಕ ಸಾಧಾರಣ ಅಂದರೆ ಅಷ್ಟು ಎತ್ತರನೂ ಅಲ್ಲ ಅಷ್ಟು ಕುಳ್ಳಕ್ಕೂ ಇದ್ದ ಒಂದು ಸಾಧಾರಣವಾಗಿರ್ತಕ್ಕಂಥ ಹೈಟನ್ನು ಹೊಂದಿರ್ತಕ್ಕಂಥ ಮೂವ ಆಗಿದ್ದೆ ಹಂಗೋ ಅಪ್ಪನೇ ಪುಷ್ಟೇನಿ ಘರ್ಮೇ ರತೈತೆ ಪುಷ್ಟೇನಿ ಘರ್ ಅಂದರೆ ಪಕ್ಕ ಇಂಟು ಸಿಮೆಂಟು ಅವ್ರ ಪತ್ತ ಸೇಬನೆ ಅಂದರೆ ಇಟ್ಟಿಗೆಯಿಂದ ಸುಣ್ಣದಿಂದ ಮತ್ತು ಕಲ್ಲಿನಿಂದ ಮಾಡಿರ್ತಕ್ಕಂಥ ಮನೆ ಪುಷ್ಟೇನಿ ಘರ್ ಅಂದರೆ ಏನು ಸಿಮೆಂಟ್ ಬಳಸ್ತಾ ಇರಲಿಲ್ಲ ಅವಾಗ ಸುಣ್ಣದ ಕಲ್ಲು ಬಳಸ್ತಾ ಇದ್ರು ಕಲ್ಲು ಬಳಸ್ತಾ ಇದ್ರು ಅದರಿಂದ ಬಳಸಿರ್ತಕ್ಕಂಥ ಒಂದು ಮನೆ ಆಗಿತ್ತು ಪುಷ್ಟೇನಿಗ ಎಸ್ ಗರ್ ಉನ್ನೀಸ್ವಿ ಶತಾಬ್ದಿಗೆ ಮಧ್ಯಮೇ ಬನಾದ 19ನೇ ಶತಮಾನದ ಮಧ್ಯಭಾಗದಲ್ಲಿ ಅದನ್ನು ಕಟ್ಟಲಾಗಿತ್ತು ರಮೇಶ್ವರಂ ಕಿ ಮಸ್ಜಿದ್ ವಾಲಿ ಗಲಿ ಮೇ ಬನ ಯಹ ಗರ್ ಚೂನೆ ಪತ್ತರ್ ವಾಯಿಸೆ ಬನ ಪಕ್ಕ ಅವ್ರ ಬಡಾಥ ಆದರೆ ಅವರ ಮನೆಯಲ್ಲಿತ್ತು ರಮೇಶ್ವರಂನಲ್ಲಿ ಮಸ್ಜಿದ್ ಮಸ್ಜಿದ್ ವಾಲಿ ಗಲಿ ಮಸ್ಜಿದ್ ಅಂದರೆ ಮಸೀದಿ ಇರ್ತಕ್ಕಂಥ ಒಂದು ಬೀದಿಯಲ್ಲಿ ಅವರ ಒಂದು ಮನೆ ಇತ್ತು ಅದೇ ಇಲ್ಲಿ ನೋಡಿ ಪುಷ್ಟೇನಿಗರ್ ಅಂದರೆ ಪತ್ತರ್ವ ಇಳಿಸೆ ಬನ ಪಕ್ಕ ಅವ್ರ ಬಡ ಥಾ ಅಂದರೆ ಸುಣ್ಣದ ಕಲ್ಲಿನಿಂದ ಚೂನ ಪತ್ತರ್ ಇಂಟ್ ಈ ಪುಷ್ಟೇನಿಗರ್ದ ಅರ್ಥವನ್ನು ಇಲ್ಲಿ ಕೊಟ್ಟಿದ್ದಾರೆ ನೆಕ್ಸ್ಟ್ ನೋಡೋಣ ಮೇರೆ ಪಿತಾ ಈಗ ತಂದೆಯ ಬಗ್ಗೆ ಪಚ್ಚೆ ಕೊಡ್ತಾ ಇದ್ದಾರೆ ಮೇರೆ ಪಿತಾ ಆಡಂಬರಹೀನ್ ವ್ಯಕ್ತಿ ಆಡಂಬರಹೀನ್ ವ್ಯಕ್ತಿ ಇದೆ ಅವರು ಸಭಿ ಅನಾವಶ್ಯಕ ಐಶೋ ಆರಾಮ್ ವಾಲಿ ಚೀಜೋನ್ಸೆ ದೂರ ರಹತೇತೆ ಮೇರೆ ಪಿತಾ ಅಂದರೆ ಅಬ್ದುಲ್ ಕಲಾಂರ ತಂದೆ ಯಾರು ಜೈನುಲ್ಲಾ ಬದೀನ್ ಆಡಂಬರಹೀನ್ ವ್ಯಕ್ತಿ ಇದೆ ಆಡಂಬರ ಅಂದರೆ ತುಂಬ ಲಕ್ಸುರಿ ಮ್ಯಾನ್ ಆಗಿರಲಿಲ್ಲ ನಹೀತೆ ಆಡಂಬರಹೀನ್ ಇಲ್ಲಿ ಗಮನಿಸ್ಬೇಕು ಆಡಂಬರಹೀನ್ ಅಂದ್ರೇನು ಲಕ್ಸುರಿ ಲೈಫ್ ಐಷಾರಾಮದ ವ್ಯಕ್ತಿ ಆಗಿರಲಿಲ್ಲ ಅವ್ರ ಸಭಿ ಅನಾವಶ್ಯಕ ಐಶೋ ಆರಾಮವಾಗಿ ಚೀಜೋನ್ಸೆ ದೂರತೈತೆ ನಮ್ಗೆ ಗೊತ್ತಿದೆ ಅನಾವಶ್ಯಕ ಐಶೋ ಆರಾಮವಾಗಿ ಅಂದರೆ ಎ ಸಿನೇ ಬೇಕು ಮಲಗಕ್ಕೆ ಮಂಚನೇ ಬೇಕು ತಿನ್ನಕ್ಕೆ ಡೈನಿಂಗ್ ಟೇಬಲ್ಲೇ ಬೇಕು ತಿನ್ನಕ್ಕೆ ಬಹಳ ಟೇಸ್ಟಿ ಫುಡ್ಡೇ ಬೇಕು ಅನ್ನೋದು ಐಷಾರಾಮದ ಜೀವನ ಆದರೆ ಅವರ ತಂದೆ ಆ ಥರ ಇರಲಿಲ್ಲ ಐಶೋ ಆರಾಮವಾಗಿ ಚೀಜೋನ್ಸೆ ದೂರತೈತೆ ಬಹಳ ದೂರ ಇರ್ತಾ ಇದ್ರು ಪರ್ ಗರ್ವೇ ಸಭಿ ಅವಶ್ಯಕ ಚೀಜೆ ಸಮುಚಿತ ಮಾತ್ರ ಸುಲಭ ತಾಸೆ ಉಪಲಬ್ಧತೆ ಆದರೆ ಮನೆಯಲ್ಲಿ ಅವಶ್ಯಕತೆಗೆ ಬೇಕಾದ ಎಲ್ಲ ವಸ್ತುಗಳು ಸುಲಭವಾಗಿ ದೊರೆಯುವಂತೆ ಇತ್ತು ವಾಸ್ತವೆ ಮೈ ಕಹುಂಗಕ್ಕಿ ಮೇರಾ ಬಚ್ಪನ್ ಬಹುದಿ ನಿಶ್ಚಿಂತತ ಅವಸ ಸಾಧೆ ಬರ್ಮೇ ಬೀದ ಈ ಕಾರಣದಿಂದ ನಾನು ಹೇಳ್ತೀನಿ ನಮ್ಮ ತಂದೆ ಐಶೋರಾಮ್ ಅಂದರೆ ಆಡಂಬರಹೀನ ವ್ಯಕ್ತಿ ಆಗಿರಲಿಲ್ಲ ಆದ ಕಾರಣ ನನ್ನ ಒಂದು ಬಚ್ಪನ್ ಬಾಲ್ಯ ಬಹಳ ನಿಶ್ಚಿಂತತೆಯಿಂದ ಅಂದರೆ ಏನು ಚಿಂತೆ ಇಲ್ಲ ನಿಶ್ಚಿಂತತೆಯಿಂದ ಮತ್ತು ಸಾಧೆಪನ್ ಅಂದರೆ ಸರಳವಾಗಿ ಕಳೀತು ಯಾವ ರೀತಿಯಾಗಿ ಭೌತಿಕ ಏವಂ ಭಾವನಾತ್ಮಕ ಭೌತಿಕ ಅಂದರೆ ಶಾರೀರಿಕವಾಗಿಯೂ ಅವ್ರ ಭಾವನಾತ್ಮಕವಾಗಿ ಅಂದರೆ ಮೆಂಟಲಿನೂ ಬಹಳ ಆರಾಮವಾಗಿ ನಾನು ಬಾಲ್ಯವನ್ನು ಕಳೆದೆ ಅಂತ ಅಬ್ದುಲ್ ಕಲಾಂ ಅವರು ಹೇಳ್ತಾ ಇದ್ದಾರೆ ಈಗ ಅವರ ಅಮ್ಮನ ಬಗ್ಗೆ ಹೇಳ್ತಾ ಇದ್ದಾರೆ ಮೈ ಪ್ರಾಯ ಅವನ ಮಾಕೆ ಸಾತ್ ಈ ರಸೋಯಿ ರಸೋಯಿ ಅಂದರೆ ಅಡುಗೆ ಮನೆ ಪ್ರಾಯ ಅಂದರೆ ನಾನು ಸಾಮಾನ್ಯವಾಗಿ ನಮ್ಮ ತಾಯಿಯ ಜೊತೆಯಲ್ಲಿ ರಸೋಯಿ ಅಂದ್ರೇನು ಅಡುಗೆ ಮನೆ ಅಡುಗೆ ಮನೆಯಲ್ಲಿ ನೀಚೆ ಬೈಟ್ಕರ್ ಅಡುಗೆ ಮನೆಯಲ್ಲಿ ಕೆಳಗಡೆ ಕೂತ್ಕೊಂಡು ಖಾನ ಕಾಯ ಕರ್ತಾ ತಾ ಊಟವನ್ನು ಮಾಡ್ತಾ ಇದ್ದೆ ವಿ ಮೇರೆ ಸಾಮ್ನಿ ಕೇಲೆ ಕಾ ಪತ್ತ ಬಿಚ್ಚಾತಿದ್ದೆ ಆಶಿಯಮ್ಮ ಇದ್ದಾರಲ್ಲ ಅವರು ನನ್ನ ಮುಂದೆ ಕೇಲೆ
ಕಾಪತ್ತ ಅಂದ್ರೆ ಬಾಳೆ ಎಲೆಯನ್ನ ಬಿಚಾದಿಯನ್ನ ಹರಡ್ತಾ ಇದ್ರು. ಅವ್ರ ಫೀರ್ ಊಸ್ ಫಾರ್ ಚಾವಲ್, ಚಾವಲ್ ಅಂದ್ರೆ ರೈಸ್ ಅನ್ನ, ಏವಂ ಸುಗಂಧಿತ ಅಂದ್ರೆ ಘಮ ಘಮ ಅಂತಕ್ಕಂತ ಸ್ವಾದಿಷ್ಟ ತುಂಬಾ ರುಚಿಯಾಗಿರ್ತಕ್ಕಂಥ ಸಾಂಬಾರ್ ದೇತಿ ಅನ್ನ ಹಾಕ್ಬಿಟ್ಟು ಅದ್ರ ಮೇಲೆ ರುಚಿಯಾಗಿರ್ತಕ್ಕಂಥ ಸಾಂಬಾರನ್ನ ಹಾಕ್ತಾ ಇದ್ರು. ಸಾತ್ವೆ ಘರ್ ಕಾಬನ ಆಚಾರ್, ಆಚಾರ ಆಚಾರ ಅಂದ್ರೆ ಉಪ್ಪಿನಕಾಯಿ, ಮನೆಯಲ್ಲೇ ಮಾಡಿರ್ತಕ್ಕಂಥ ಉಪ್ಪಿನಕಾಯಿಯನ್ನು ಹಾಕ್ತಾ ಇದ್ರು. ನಾರಿಯಲ್ಲಿ ತಾಜಾ ಚಟ್ನಿ, ಅದರ ಜೊತೆ ಕಾಂಬಿನೇಷನ್ಗೆ ಕೊಬ್ಬರಿ ಚಟ್ನಿಯನ್ನ ಆಶ್ರಮ ಹಾಕ್ತಾ ಇದ್ರು. ಇಲ್ಲಿ ನೋಡಿ, ಆಮೇಲೆ ನೋಡ ಕೇಲೇಗ ಪತ್ತ, ಅದ್ರ ಮೇಲೆ ಚಾವಲ್ ಸಾಂಬಾರ್, ಅದಾದ್ಮೇಲೆ ಉಪ್ಪಿನಕಾಯಿ, ಅವರ ನಾರಿಯಲ್ ಚಟ್ನಿ ಇಷ್ಟನ್ನ ಹಾಕ್ತಾ ಇದ್ರು. ಇಷ್ಟನ್ನ ಅಬ್ದುಲ್ ಕಲಾಂ ಚೆನ್ನಾಗಿ ಊಟವನ್ನ ಮಾಡ್ತಾ ಇದ್ರು. ಆಮೇಲೆ ಈ ಒಂದು ರಮೇಶ್ವರ ಪ್ರಸಿದ್ಧಿ ಪ್ರತಿಷ್ಠಿತ ಶಿವ ಮಂದಿರ್ ಜಿಸ್ಕೆ ಕಾರಣ ರಮೇಶ್ವರಂ ಪ್ರಸಿದ್ಧಿ ತೀರ್ಥ ಸ್ಥಳ. ಈ ಕಲಮರ ಒಂದು ಜನ್ಮಸ್ಥಾನ ಯಾವ ಅಂತ ನಮ್ಗೆ ಈಗಾಗಲೇ ಗೊತ್ತಿದೆ. ರಮೇಶ್ವರಂ ತುಂಬಾ ಪ್ರಸಿದ್ಧಿಯಾಗಿರ್ತಕ್ಕಂಥ ತೀರ್ಥಯಾತ್ರೆಗೆ. ಯಾಕೆ ಅಂದ್ರೆ ಅಲ್ಲಿ ಪ್ರತಿಷ್ಠಿತ ಶಿವ ಮಂದಿರ ಇತ್ತು, ಹಳೆಯದಾಗಿರ್ತಕ್ಕಂಥ ಪುರಾತನವಾಗಿರ್ತಕ್ಕಂಥ ಶಿವ ಮಂದಿರ ಇದ್ದಿ ನೋಡಿ. ಇದು ರಮೇಶ್ವರಂನ ಒಂದು ಚಿತ್ರಣ. ಹಮಾರಿ ಘರ್ ಸೆ 10 ಮಿನಿಟ್ ತಕ್ ಪೈದಲ್ ರಾಸ್ತಾ ದಿ, ನಮ್ಮ ಮನೆಯಿಂದ 10 ನಿಮಿಷ ನಡೆದ್ರೆ ಸಾಕು ಶಿವ ಮಂದಿರವನ್ನ ತಲುಪಬಹುದಾಗಿತ್ತು. ಮಸೀದಿ ಬೀದಿಯಲ್ಲಿ ಅವ್ರ ಮನೆ ಇದ್ದಿದ್ದು, ಆ ಮಸೀದಿ ಬೀದಿಯಲ್ಲಿ ಬಿಟ್ಟು 10 ನಿಮಿಷಕ್ಕೆ ಈ ಒಂದು ಶಿವ ಮಂದಿರ ತಲುಪೋದಾಗಿತ್ತು. ಅಂದ್ರೆ ಅಷ್ಟು ಹತ್ತಿರವಾಗಿತ್ತು ಈ ಒಂದು ದೇವಸ್ಥಾನ. ಜಿಸ್ ಇಲಾಖೆ ಹಮರತೇ ವ ಮುಸ್ಲಿಂ ಬಹುಲಥಾಥ, ಅಂದ್ರೆ ನಾವು ಯಾವ ಇಲಾಖೆಯಲ್ಲಿ ಯಾವ ಬೀದಿಯಲ್ಲಿ, ಇಲಾಖೆ ಅಂದ್ರೆ ಇರ್ತಕ್ಕಂಥ ಪ್ಲೇಸ್, ಆ ಪ್ಲೇಸ್ ಇದ್ವಿ ಅಲ್ಲಿ ಮುಸ್ಲಿಮರು ಬಹಳ ಜನ ಇದ್ರು. ಲೇಕಿನ್ ವಹ ಕುಚ್ ಹಿಂದೂ ಪರಿವಾರ ಇದೆ, ಆದ್ರೆ ಅಲ್ಲಿ ಕೆಲವು ಹಿಂದೂ ಪರಿವಾರದ ಜನಗಳು ಸಹ ಇದ್ರು. ಜೋ ಅಪನೆ ಮುಸಲ್ಮಾನ್ ಪಡೋಸಿಯೋಕೆ ಸಾತ್ ಮಿಲ್ಜುಲ್ ಕರ್ ಅತೈತೆ, ಆದ್ರೆ ಅವರು ಮುಸ್ಲಿಮರ ಪಡೋಸಿ ಅಂದ್ರೆ ಅಕ್ಕಪಕ್ಕ ಇರ್ತಕ್ಕಂಥ ಮುಸ್ಲಿಮರೊಂದಿಗೆ, ಪಡೋಸಿಯ ಅಂದ್ರೆ ಏನು ನೈಬರಿಂಗ್ ಹಿಂದೂಸ್ ಅಂತ. ಮುಸಲ್ಮಾನ್ ಪಡೋಸಿಯೋಕೆ ಸಾತ್ ಮಿಲ್ಜುಲ್ಕರ್ ಅಂದ್ರೆ ಹರತು ಗತ್ತೆ ಇರ್ತಾ ಇದ್ರು. ಹಮಾರಿ ಇಲಾಖೆನೇ ಅವರ ಒಂದು ಇಲಾಖೆಯಲ್ಲಿ ಏಕ್ ಬಹುದಿ ಪುರಾಣಿ ಮಸೀದಿ, ಅಬ್ದುಲ್ ಕಲಾಂ ಅವರ ಒಂದು ಮನೆ ಇರ್ತಕ್ಕಂಥ ಇಲಾಖೆಯಲ್ಲಿ ಒಂದು ಪುರಾಣಿ ಮಸೀದಿ ಇತ್ತು. ಇದೇ ಮಸೀದಿ ಜಹಾ ಶಾಮ್ ಕೋ ನಮಾಜ್ಗೆ ಲಿಯ ಮೇಲೆ ಪಿತಾಜಿ ಮುಜಾಫರ್ ಸಾತ್ ಲೇಜಿ ಆಗತ್ತೆ. ಈ ಮಸೀದಿಗೆ ಸಂಜೆ ಆದರೆ ಜೈನುಲ್ ಅಬದಿನ್ ಪಿತ ಇದರಲ್ಲ ನಮಾಜ್ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು. ಆಮೇಲೆ ಇಲ್ಲಿ ರಮೇಶ್ವರ ಇದು ಮಸೀದಿ ಆಯ್ತು. ರಮೇಶ್ವರ ಮಂದಿರಕ್ಕೆ ಸತ್ಯ ಬಡೆ ಪೂಜಾರಿ ಪಕ್ಷಿ ಲಕ್ಷ್ಮಣ್ ಶಾಸ್ತ್ರಿ ಮೇಲೆ ಪಿತಾಜಿಗೆ ಅಭಿನಂದಿಸುತ್ತೆ. ಇವರು ರಮೇಶ್ವರಂ ಶಿವಮಂದಿರ ಪ್ರಸಿದ್ಧಿ ಅಂತ ಹೇಳಿದ್ವಲ್ಲ, ಅದರ ಒಂದು ಪೂಜಾರಿ ಯಾರು, ಪಕ್ಷಿ ಲಕ್ಷ್ಮಣ್ ಶಾಸ್ತ್ರಿ. ಇವರು ಜೈನುಲ ಬದಿನರ ಅಭಿನ್ನ ಮಿತ್ರ ಅಂದ್ರೆ ಚಡ್ಡಿ ದೋಸ್ತ ಅಂತ ಕರಿತೀವಿ ಕನ್ನಡದಲ್ಲಿ, ಅಷ್ಟೊಂದು ಬಾಲ್ಯ ಮಿತ್ರರಾಗಿದ್ರು. ಅಪನೆ ಶುರುಹಾತಿ ಬಚ್ಪನ್ ಕಿ ಯಾದೋ ಮೇ ನಿಮ್ ದೋನೋ ಹೋಗಿ ಬಾರೆ ಮೇಗೆ ಸತ್ಯ ಅಚ್ಚಿ ತರ ಯಾದ ಹೇ. ಅದಕ್ಕೆ ಕಲಂ ಹೇಳ್ತಾ ಇದ್ದಾರೆ, ಏ ಶುರುಹಾತಿ ಬಚ್ಪನ್ ಕಿ ಅಂದ್ರೆ ನನ್ನ ಒಂದು ಪ್ರಾರಂಭದ ಬಾಲ್ಯ ದಿನಗಳಲ್ಲಿ ನನಗೆ ನೆನಪು ಇರೋದಂದ್ರೆ ಈ ಪಕ್ಷಿ ಲಕ್ಷ್ಮಣ್ ಶಾಸ್ತ್ರಿ ಮತ್ತೆ ನಮ್ಮ ತಂದೆಯವರ ನೆನಪಾಗುತ್ತೆ. ದೋನೋ ಅಪನೆ ಪಾರಂಪರಿಕ ವೇಷಭೂಷಣೆ ಹೊತ್ತೈತೆ, ಅಂದ್ರೆ ಇವರ ಒಂದು ನಮ್ಮ ಹಿಂದೂಗಳ ಪೂಜಾರಿಗಳ ಒಂದು ಪಾರಂಪರಿಕ ಒಂದು ಡ್ರೆಸ್ ಇದು. ಅದೇ ರೀತಿಯಾಗಿ ಅವರ ತಂದೆಯೂ ಸಹ ಮುಸ್ಲಿಮರ ಒಂದು ಡ್ರೆಸ್ನಲ್ಲಿ ಇರ್ತಾ ಇದ್ರು. ಅವರ ಆಧ್ಯಾತ್ಮಿಕ ಮಾಮಲು ಒಬ್ಬ ಚರ್ಚಾ ಕರ್ತಾ ಇದ್ದೆ. ಆಧ್ಯಾತ್ಮಿಕ ಅಂದ್ರೆ ಏನು, ಧಾರ್ಮಿಕ ವಿಚಾರಗಳ ಬಗ್ಗೆ ಪಕ್ಷಿ ಲಕ್ಷ್ಮಣ್ ಶಾಸ್ತ್ರಿ ಮತ್ತೆ ಜೈನುಲ್ ಅಬದಿನ್ ಇಬ್ರು ಚರ್ಚೆಯನ್ನ ಮಾಡ್ತಾ ಇದ್ರು. ಇಷ್ಟು ಅವರ ಬಾಲ್ಯದ ಅವರ ತಂದೆ ಬಗ್ಗೆ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಜಮ್ಮೈ ಪ್ರೇಷನ್ ಪೂಜೆ ಲಾಯಕ್ ಬಡಾವತ. ಸೊ ದೊಡ್ಡವರಾಗ್ತಾ ಆಗ್ತಾ ಅಬ್ದುಲ್ ಕಲಾಂಗೆ ಒಂದು ಪ್ರಶ್ನೆ ಕೇಳ್ತಕ್ಕಂತ ಒಂದು ವಯಸ್ಸು ಬಂದಾಗ, ಬೇರೆ ಪಿತಾಜಿ ಸೇ ನಮಾಜ್ ಕಿ ಪ್ರಾಸಂಗಿಕತಾಕೆ ಬರಮೇ ಪೂಜಾ, ನಮ್ಮ ತಂದೆಯವರೊಂದಿಗೆ ನಮಾಜ್, ಯಾಕಂದ್ರೆ ಸಾಮಾನ್ಯವಾಗಿ ನಮಾಜನ್ನ ಮಸೀದಿಗೆ ಹೋಗಿ ಮಾಡ್ತಾರೆ ನೋಡಿ ಮಕ್ಕಳ ಎಲ್ಲ ಒಟ್ಟಿಗೆ ಸೇರ್ಕೊಂಡು ನಮಾಜನ್ನ ಮಾಡ್ತಾರೆ. ಅದಕ್ಕೆ ಕುತೂಹಲದಿಂದ ಕೇಳಿದ್ರು, ಏನಂತ ಪಿತಾಜಿ ನಿಮಗೆ ನಮಾಜ್ ಕಿ ಪ್ರಾಸಂಗಿಕತಾಕೆ ಬರಮೇ ಪೂಜಾ, ನಮಾಜನ್ನ ನಾವು ಯಾಕೆ ಮಾಡ್ಬೇಕಪ್ಪ ಅಂತ ಅವ್ರ ತಂದೆಯಂತ ಕೇಳಿದ್ರಂತೆ ಅಬ್ದುಲ್ ಕಲಾಂ. ಪಿತಾಜಿ ನಿಮಗೆ ಬತ್ತಾಯಿ ನಮಾಜ್ ಮೇ ರಹಸ್ಯಮಯ ಕುಚ್ವಿ ನಯೇ, ನಮಾಜ್ನಲ್ಲಿ ಏನೂ ರಹಸ್ಯ ಇಲ್ಲ ನಮಗೂ, ನಮಾಜ್ ಸೇ ಲೋಕಕ್ಕೆ ಬೀಚ್ ಭಾಯಿಚರಕಿ ಭಾವನಾ ಸಂಭಾವನಾ ಸಂಭವ್ ಓ ಪಾತಿಯೇ. ನಮಾಜ್ ಮಾಡೋದ್ರಿಂದ ನಮ್ಮ ಮಧ್ಯೆ ಭಾಯಿಚರೆ ಅಂದ್ರೇನು ಬ್ರದರ್ಹುಡ್ನೆಸ್, ಸಹೋದರ ಭಾವನೆ, ಸಹೋದರ ಸಹೋದರರ ಭಾವನೆ ನಮ್ಮಲ್ಲಿ ಬೆಳೆಯುತ್ತೆ ಅಂತ ಅವ್ರ ತಂದೆ ಹೇಳ್ತಾ ಇದ್ರು.
ಆಮೇಲೆ ನೋಡೋಣ. ಏಕ ಆಗ್ತೈತೆ ನಮಾಜ್ ಕೆ ಬಾರೆ ಮೇ ಜಿನ್ನುಲ ಬದೀನ್ ಅಬ್ದುಲ್ ಕಲಾಂ ಅವರ ತಂದೆ ಹೇಳ್ತಾ ಇದ್ದಾರೆ ಏನಂತ, ಜಬ್ ತುಮ್ ನಮಾಜ್ ಪಡ್ತೆ ಹೋ ತೋ ತುಮ್ ಆಪನೆ ಶರೀರ ಸೇ ಇತರ ಧರ್ಮ ಕಾ ಯೇ ಭೀ ಹಿಸ್ಸಾ ಬನ್ ಜಾತೆ ಹೋ ಜೈಸೆ ದೌಲತ್ ಆಯು ಜಾತಿ ಯಾ ಧರ್ಮ ಪಂಥ ಕಾ ಕೋಯಿ ಭೇದಭಾವ ನಹೀ ಹೋತಾ. ನೀನು ಯಾವಾಗ ನಮಾಜನ್ನ ಓದ್ತೀಯ ನೋಡ್ ಮಗು, ನೀನು ನಮಾಜನ್ನ ಓದಾಗ ತುಮ್ ಶರೀರ ಸೇ ಇತರ ಧರ್ಮ ಕಾ ಏಕ ಹಿಸ್ಸಾ ಬನ್ ಜಾತೆ ಹೋ ಅಂದ್ರೆ ಬ್ರಹ್ಮಾಂಡದ ಪ್ರಮಾಣದಲ್ಲಿ ನಾನು ಒಂದು ಒಬ್ಬ ವ್ಯಕ್ತಿ ಅಂತಕ್ಕಂತ ಭಾವನೆ ನಿನಗೆ ಬರುತ್ತೆ ಅಲ್ವಾ. ಇದು ಈ ಸಮಾಜದಲ್ಲಿ ನಾನು ಒಬ್ಬ ವ್ಯಕ್ತಿ ಅನ್ಕೊಳ್ತಕ್ಕಂಥದ್ದು ಒಳ್ಳೆ ಭಾವನೆ ಅಲ್ವಾ. ಈ ಸಮಾಜದಲ್ಲಿ ನಾನೇ ಒಬ್ಬ ವ್ಯಕ್ತಿ ಅನ್ಕೊಳ್ತಕ್ಕಂಥದ್ದು ಕೆಟ್ಟ ಭಾವನೆ. ಈ ನಮಾಜ್ ಓದೋದ್ರಿಂದ ಸಮಾಜದ ಎಲ್ಲ ಮನುಷ್ಯರಲ್ಲೂ ನಾನೇ ಅಂತಕ್ಕಂಥ ಒಂದು ಸಾಧಾರಣ ಭಾವನೆ ನಮ್ಮಲ್ಲಿ ಬೆಳೆಯುತ್ತೆ. ಇದರಿಂದ ನಾವು ಬೇರೆ ಮನುಷ್ಯರನ್ನ ಪ್ರೀತಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ನಾನೇ ಅಂತಕ್ಕಂಥ ಅಹಂಕಾರ ಹೊರಟೋಗುತ್ತೆ ಅಂತಂದ ಅವ್ರ ತಂದೆ ಹೇಳಿದ್ರು. ಅಷ್ಟೇ ಅಲ್ಲ, ಮನಸ್ಸಿನಲ್ಲಿರ್ತಕ್ಕಂಥ ಮನ್ಮೇಲೆ ದೌಲತ್ ದೌಲತ್ ಅಂದರೆ ದುರಹಂಕಾರ, ಆಯು ಅಂದರೆ ನಾನು ದೊಡ್ಡವನು ಚಿಕ್ಕವನು ನಾನು ಶ್ರೀಮಂತ ಬಡವ ಅಂತಕ್ಕಂಥ, ನಾನು ಜಾತಿ ನಾನು ಮೇಲಿನ ಜಾತಿ ಕೆಳಗಿನ ಜಾತಿ ಅಂತಕ್ಕಂಥ, ನಾನು ಆ ಧರ್ಮ ಈ ಧರ್ಮ ಅಂತಕ್ಕಂಥ ಎಲ್ಲ ಭಾವನೆಗಳು ನಮಾಜ್ ಮಾಡೋದ್ರಿಂದ ಹೊರಟೋಗುತ್ತೆ ಮಗು ಅಂತ ನಮಾಜಿನ ಬಗ್ಗೆ ವಿವರಣೆಯನ್ನು ಹೇಳ್ತಾ ಇದ್ರು. ಮುಂಚೆ ಯಾರೇ ಪಿತಾಜಿಗೆ ದಿನಚರಿ ಅವ್ರ ತಂದೆ ಬಗ್ಗೆ ಹೇಳ್ತಾ ಇದ್ದರೆ ಅವರ ತಂದೆಯ ಒಂದು ದಿನಚರಿ ಆಗಿತ್ತಂತೆ. ಏನು ಫೌ ಪಟ್ನೆ, ಇದೊಂದು ಮುಹಾವರೆ. ಫೌ ಪಟ್ನೆ ಅಂದರೆ ಬೆಳಗಾಗ್ತಕ್ಕಂಥದ್ದು, ಪ್ರಭಾತ್ ಕೋನ. ಫೌ ಪಟ್ನೆಗೆ ಪೆಹಲೆ ಹೀ ಸುಬಹ ಚಾರ್ ಬಜೆ ನಮಾಜ್ ಪಡ್ನೆಕ್ಕೆ ಲಿಯೇ ಸಾತ್ ಶುರು ಹೋ ಜಾತಿದ್ದೆ. ಅವರ ತಂದೆಯ ಒಂದು ಸುಬಹ, ಸುಬಹ ಅಂದ್ರೇನು ಪ್ರಾತಃ ಕಾಲ ಬೆಳಗಿನ ಜಾವ ಚಾರ್ ಬಜೆ. ಎಷ್ಟು ಗಂಟೆಗೆ ಎದ್ದೇಳ್ತಾ ಇದ್ರು ಅವರಪ್ಪ? 4 ಗಂಟೆಗೆ ಎದ್ದೇಳ್ತಾ ಇದ್ರು. ಆ 4 ಗಂಟೆಗೆ ಎದ್ಬಿಟ್ಟು ನಮಾಜನ್ನ ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ರು. ನಮಾಜ್ಗೆ ಬಾತ್ರಿ ಅಮಾರೆ ನಾರಿಯಲ್ಗೆ ಭಾಗ್ಯ ಆಯ ಕಟ್ಟಿದ್ದೆ. ನಮಾಜನ್ನು ಓದ್ಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ರು? ಅಬ್ದುಲ್ ಕಲಾಂಗೆ ಒಂದು ತೆಂಗಿನ ಮರಗಳ ತೋಟ ಇತ್ತಂತೆ, ಅಲ್ಲಿಗೆ ಹೋಗ್ತಾ ಇದ್ರು. ಭಾಗ್ ಗರ್ಸೆ ಕರಿ ಚಾರ್ ಮೀಲ್ ದೂರದ ಮನೆಯಿಂದ 4 ಕಿಲೋಮೀಟರ್ ದೂರದಲ್ಲಿ ಒಂದು ನಾರಿಯಲ್ ತೋಪಿತ್ತು, ತೆಂಗಿನ ಮರಗಳ ತೋಪು ಇದು ನೋಡಿ. ಇದು ಅಬ್ದುಲ್ ಕಲಾಂ ತೆಂಗಿನ ಮರಗಳ ತೋಪಿತ್ತು. ಬಾಗ್ ಗರ್ಸೆ ಕರಿ ಚಾರ್ ಮೀಲ್ ದೂರದ ಕರಿ ದರ್ಜನ್ ಬರ್, ದರ್ಜನ್ ಅಂದರೆ ಎಷ್ಟು? 12 ದರ್ಜನ್ ಬರ್ ನಾರಿಯಲ್ ತಂದೆ ಬರಲಿ ಪಿತಾಜಿ ಗಲ್ಲೋಡ್ದೆ. ಅವ್ರ ತಂದೆ ದಿನ 4 ಗಂಟೆಗೆ ಎದ್ದು ನಮಾಜ್ ಮಾಡಿ ಮತ್ತೆ ಬೆಳಗಾವ್ ಸ್ಥಳಗಳಿಗೆ ತೆಂಗಿನ ತೋಪು ಹೋಗಿ ಸುಮಾರು 12 ಹೆಚ್ಚು ತೆಂಗಿನಕಾಯಿಗಳನ್ನು ತಗೊಂಡ್ಬರ್ತಾ ಇದ್ರು. ಏನಕ್ಕೆ? ಗರ್ಲ ಹೊಟ್ಟೆ ಅವರು ಉಸ್ಗೆ ಬಾರಿ ಊಟ ನಾಷ್ಟ ಹೋಗ್ತಾ ಆ ತೆಂಗಿನಕಾಯಿಗಳು ತಂದಮೇಲೆ ಅವ್ರ ಅಮ್ಮ ನಾಷ್ಟ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ರು. ಪಿತಾಜಿಗೆ ದಿನಚರ ಉಸ್ಗೆ ಜೀವನಕ್ಕೆ ಚಟೆ ದಶಕ್ಕೆ ಹಾಕಿರ್ತಕ್ಕ ಬಂದಿರು ಇಲ್ಲಿ ಬನ್ನಿ ರಹಿ. ಇವತ್ತೆ ಚಟೆ ದಶಕ ಅಂದ್ರೆ ಸಾಯೋವರೆಗೂ ಆ ಮರಣ ತಕ್ಕ ಈ ದಿನಚರಿಸಿ ಶುಭ ಹುಡ್ನ ನಮಾಜ್ ಪಡ್ ನಮಾಜ್ ಪಡ್ನ ತೀರ ಓ ನಾರಿಯಲ್ ಕೆಪ್ಪೆ ಜಾನ ನಾರಿಯಲ್ ನಾನ ಓ ಐಸೆ ಕಾಮ್ ಕರ್ತೆ ರತೆ ಓ ಅಬ್ದುಲ್ ಕಲಾಂ ಕೆ ಪಿತಾ. ಇಸ್ಕೆ ಬಾದ್ ದೇಖೆಂಗೆ ಮೇನೆ ಆಪನೆ ವಿಜ್ಞಾನ ಏವಂ ಪ್ರಾವುದ್ಯೋಗಿ ಸಾರಿ ಜಿಂದಗಿ ಮೇ ಪಿತಾಜಿ ಕೆ ಬಾತೋ ಕಾ ಅನುಸರಣ ತಂದೆಗೆ ಕೋಶಿಸ್ಗೆ. ಇದು ಅಬ್ದುಲ್ ಕಲಾಂ ಅವರು ತುಂಬ ದೊಡ್ಡದ ಆದ ನಂತರ ಒಬ್ಬ ವಿಜ್ಞಾನಿ ಆದ ನಂತರ ಹೇಳಿರ್ತಕ್ಕಂಥ ಒಂದು ಮಾತು ಇದು. ವಿಜ್ಞಾನ ಏವಂ ಪ್ರಾವುದ್ಯೋಗಿ, ಈ ಒಂದು ದುನಿಯಾ ಈಗ ಈಗಿರ್ತಕ್ಕಂಥ ಪ್ರಪಂಚ ವಿಜ್ಞಾನದ ಪ್ರಪಂಚ, ಆಧುನಿಕ ಪ್ರಪಂಚ. ಪ್ರಾವುದ್ಯೋಗಿಕೆ ಅಂತಂದ್ರೆ ಕೈಗಾರಿಕೆಗಳಿಂದ ಕೂಡಿರ್ತಕ್ಕಂಥ ಒಂದು ಪ್ರಪಂಚ, ತಾಂತ್ರಿಕತೆಯಲ್ಲಿ ಮುಂದುವರೆದಿರ್ತಕ್ಕಂಥ ಪ್ರಪಂಚ. ಈ ಒಂದು ಪ್ರಪಂಚದಲ್ಲೂ ಸಹ ಪಿತಾಜಿ ಕಿ ಬಾತೋ ಕಾ ಅನುಸರಣ ಕರ್ನೇಕಿ ಕೋಶಿಸ್ತೀ ಹೇ. ನಮ್ಮ ತಂದೆ ಮಾತುಗಳನ್ನು ನಾನು ಈ ಒಂದು ವೈಜ್ಞಾನಿಕ ಯುಗದಲ್ಲೂ ಸಹ ಪಾಲನೆ ಮಾಡಿದ್ದೆ ಪ್ರಾರಂಭ ಮಾಡಿದ್ದೀನಿ. ಮೈಗೆ ಒಂದು ಬುನಿಯಾದಿ ಸತ್ಯೋಗೋ ಸಮಯಕ ಬರ್ಸಕ್ ಪ್ರಯಾಸಿಯ ಹೇ. ಕೆಲವೊಂದು ಬುನಿಯಾದಿ ಅಂದರೆ ತಳಪಾಯದ ಮಾತುಗಳನ್ನು ಅವ್ರ ತಂದೆ ಹೇಳಿದರು, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟಿದ್ರು. ಜಿನ್ ಹೇ ಪಿತಾಜಿನ ಮೇಲೆ ಸಾಮ್ಯ ರಕ, ಅವರ ತಂದೆ ಇವರು ಹೇಳ್ತಾ ಇದ್ರಂತೆ ಬುನಿಯಾದಿ ಜೀವನವನ್ನು ನಡೆಸಬೇಕಂದ್ರೆ ಏನು ತಳಪಾಯದ ಒಂದು ಸಮಾಚಾರಗಳನ್ನು ಬೇಕನ್ನೋದನ್ನು ಹೇಳ್ತಾ ಇದ್ರು. ಅವೇನು ಅಂತ ನೋಡೋಣ. ಮುಜೆ ಈ ಸಂತುಷ್ಟಿಕ ಆಭಾಸುವ, ಆದರೆ ನಮ್ಮ ತಂದೆ ಹೇಳಿರ್ತಕ್ಕಂಥ ಬುನಿಯಾದಿ ಸತ್ಯದ ವಿಚಾರಗಳು ಸಂತುಷ್ಟಿ ಅಂದರೆ ನನಗೆ ತೃಪ್ತಿಯನ್ನು ಕೊಟ್ಟಿದೆ. ಅವ್ರು ಹೇಳ್ತಾ ಇದ್ರು ಏನಂತ, ಕೊಯಿ ದೈವಿ ಶಕ್ತಿ ಜರೂರ್ ಹೇ, ಹೈಸಿ ಕೊಯಿ ದೈವಿ ಶಕ್ತಿ ಜರೂರ್ ಹೇ, ಜೋ ಅಮೇ ಭ್ರಮ್ ದೂಕೋ ವಿಷಾದ ಅವ್ರ ಅಸಫಲತಾ ಸೆ ಚುಟುಕಾರ ದಿಲಾತಿ ಹೈ ತದಾ ಸಹಿ ರಾಸ್ತಾ ದಿಖಾತಿ ಹೇ. ಅವ್ರ ತಂದೆ ಹೇಳ್ತಾ ಇದ್ರು ಏನಂತ, ಏ ದುನಿಯಾವೇ ಕೊಯಿ ದೈವಿ ಶಕ್ತಿ ಜರೂರ್ ಹೇ, ಪ್ರಪಂಚದಲ್ಲಿ ಒಂದು ದೈವ ಶಕ್ತಿ ಇದ್ದೇ ಇದೆ ಮೊನ್ನೆ ಜೋ ಆ ದೈವಶಕ್ತಿ ನಮ್ಮನ್ನು ಭ್ರಮೆಯಿಂದ ದುಃಖದಿಂದ
ದುಮ್ಮಾನಗಳಿಂದ ಮತ್ತೆ ಆವಾಗವಾಗ ಸಫಲತೆ ಅಂದ್ರೆ ಸಕ್ಸಸ್ ಆಗೋದು ಯಶಸ್ವಿ ಆಗದೆ ಇರತಕ್ಕಂಥದ್ದು ಇವುಗಳಿಗೆ ನಮಗೆ ಚುಟ್ಕಾರವನ್ನ ಕೊಡುತ್ತೆ. ನಮ್ಗೆ ಗೊತ್ತಿದೆ ಕನ್ನಡದ ಒಂದು ಗಾದೆ ಮತ್ತು ಸಂಕಟ ಬಂದಾಗ ವೆಂಕಟರಮಣ, ಕಷ್ಟ ಬಂದಾಗ ನಾವು ದೇವರನ್ನ ಪ್ರೇಯರ್ ಮಾಡ್ತೀವಿ, ನಮ್ಮ ಕಷ್ಟಗಳನ್ನ ಪರಿಹರಿಸ್ಕೊಳ್ತೀವಿ. ಅದೇ ರೀತಿಯಾಗಿ ಒಂದು ದೈವಶಕ್ತಿ ಇದು ಪ್ರಪಂಚದಲ್ಲಿದೆ ಮಗು. ಆ ದೈವಶಕ್ತಿಯನ್ನ ನಾವು ಪೂಜೆ ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಭ್ರಮೆ, ದುಃಖ, ವಿಷಾದ ಮತ್ತೆ ಫೈಲೂರುಗಳೆಲ್ಲಾನು ಏನಾಗುತ್ತೆ, ನಮ್ಮಿಂದ ದೂರ ಆಗುತ್ತೆ ಅಂತ ಅವ್ರ ತಂದೆ ಹೇಳ್ತಾ ಇದ್ರು. ಆದ್ದರಿಂದ ಅವರು ವಿಜ್ಞಾನಿಯಾದ ನಂತರ ಅವ್ರ ತಂದೆಯ ಒಂದು ಬುನಿಯಾದಿ ಸಿದ್ಧಗಳನ್ನು ಅವರು ಪಾಲನೆ ಮಾಡ್ತಾ ಇದ್ರು. ಯಾಕೆ ಲಕಡಿಕಿ ನೌಕಾಯ ಬನಾನೆ ಕಾಂಶುರುತಿಯ, ಅವ್ರ ತಂದೆ ಏನು ಕೆಲಸ ಮಾಡ್ತಾ ಇದ್ರು, ಜೇನುಲ ಬದೇನು ಲಕಡಿಕಿ ನೌಕಾಯ ಕಟ್ಟಿಗೆಯ ಅಡುಪುಗಳನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಉ ಸಮಯ ಮೈ ಚಸ್ ಸಾಲ್ ಕಥ, ನನಗೆ ಆವಾಗ 6 ವರ್ಷ, ಏನು ಮರದ ಅಡುಗುಗಳನ್ನು ಮಾಡ್ತಾ ಇದ್ರು. ಅವಾಗ ನನಗೆ 8 ವರ್ಷ ಆಗಿತ್ತು, 6 ವರ್ಷ ಆಗಿತ್ತು. ಉಸ್ ಸಮಯ ಮೈ ಚಯ ಸಾಲ್ತಾತ ಈ ನೌಕಾಯೇ ತೀರ್ಥಯಾತ್ರಿ ಎಂಬ ರಮೇಶ್ವರಂ ಸೇಸ್ ಧನುಷ್ ಕೋಡಿ ಅಂದರೆ ಮೇತುಕೊರಾಯಿ, ಧನುಷ್ ಕೋಡಿಗೆ ಇರ್ತಕ್ಕಂಥ ಇನ್ನೊಂದು ಹೆಸರು ಮೇತುಕೊರಾಯಿ. ಆಯ್ತಾ, ಆ ಅಡುಗುಗಳನ್ನು ಏನು ಬಳಸ್ತಾ ಇದ್ದು ಅಂತ ಹೇಳ್ತಾ ಇದ್ದಾರೆ. ತೀರ್ಥಯಾತ್ರಿಗಳು ರಮೇಶ್ವರಂಗೆ ಹೋದಾಗ ರಮೇಶ್ವರಮದಿಂದ ಧನುಷ್ ಕೋಡಿವರೆಗೂ ಆ ಯಾತ್ರೆಗಳನ್ನು ಕೊಂಡೊಯ್ತಕ್ಕಂಥ ಕೆಲಸಗಳು ಆ ಬೋಟ್ಗಳು ಮಾಡ್ತಾ ಇತ್ತು. ಲಾನೆ ಲಾನೆ ಲೇ ಜಾನೆ ಕರ್ಕೊಂಡ್ಬರೋದು ಮತ್ತೆ ವಾಪಸ್ ಕರ್ಕೊಂಡು ಹೋಗೋದಕ್ಕೆ ಅಡುಗುಗಳನ್ನ ರೆಡಿ ಮಾಡ್ತಾ ಇದ್ರು ತಂದೆ. ಏಕೆ ಸಾನಿಯಾ ಟೇಕೆದಾರ ಅಹ್ಮದ್ ಜಲಾಲುದ್ದೀನ್ ಒಬ್ಬ ಇಂಜಿನಿಯರ್ ಇದ್ದ ಅಲ್ಲಿ ರಮೇಶ್ವರಮಲ್ಲಿ. ಅದನ್ನೇ ಏಕ ಸ್ಥಾನೀಯ ಟೇಕೆದಾರ ಅಂದ್ರೆ ಏನು, ಇಂಜಿನಿಯರ್, ಸ್ಥಳೀಯ ಇಂಜಿನಿಯರ್. ಅವ್ರ ಹೆಸರೇನು, ಜಲಾಲುದ್ದೀನ್ ಜೈನುಲ್ಲಾಬದ್ದೀನ್ ಅಬ್ದುಲ್ ಕಲಂ ಪಿತ. ಇಲ್ಲಿ ಸ್ಥಾನೀಯ ಟೇಕೆದಾರ ಯಾರು, ಜಲಾಲುದ್ದೀನ್. ಪಿತಾಜಿ ಸಮುದ್ರ ತಟ್ಟಕ್ಕೆ ಪಾಸ್ ನೌಕಾಯ ಬನಾನೆಲೆಗೆ, ಇವರ ಒಂದು ಅಡಿಯಲ್ಲಿ ಜಲಾಲುದ್ದೀನ ಅವರ ಒಂದು ಸ್ನೇಹದಲ್ಲಿ ಅವರ ಅಡುಗುಗಳನ್ನು ರೆಡಿ ಮಾಡ್ತಾ ಇದ್ರು. ಯಾರು, ಜಲಾ ಜೈನುಲ್ಲಾ ಬದೀನ್. ಇಲ್ಲಿ ಎರಡು ಹೆಸರು ಕನ್ಫ್ಯೂಷನ್ ಆಗಿ ನೋಡ್ಕೋಬೇಕು ನೀವು. ಬಾದ್ಮೆ ಅಹ್ಮದ್ ಜಲಾಲುದ್ದೀನ್ ಕಿ ಮೇರಿ ಬಡಿ ಬೆಹನ್ ಜೋಹರ ಕೇಸಾ ಶಾದಿ ಹೋಗೈತಿ. ಆಮೇಲೆ ಏನಾಯ್ತು, ಅಬ್ದುಲ್ ಕಲಂಗೆ ಒಬ್ಬ ಅಕ್ಕ ಇದ್ಲು, ಅವಳ ಹೆಸರೇನು ಜೋಹರ, ಜೋಹರ ಕೇಸಾ ಶಾದಿ ಹೋಗೈ. ಸ್ಥಾನೀಯ ಟೇಕೆದಾರ ಯಾರು, ಜಲಾಲುದ್ದೀನ್. ಆ ಜಲಾಲುದ್ದೀನಿಗೆ ಅಬ್ದುಲ್ ಕಲಂರ ಅಕ್ಕನನ್ನು ಕೊಟ್ಟು ಮದುವೆ ಮಾಡಿದ್ರು ಅವ್ರ ತಂದೆ. ನೋಖಾ ಹೋಂಕು ಹಾಕ ಲೇತೆ ದೇಖತೆ ವಕ್ತ ಬೈ ಕಾಫಿ ಹಚ್ಚಿ ತರೀಕ್ಸೆ ಘೋರ್ ಕರ್ತಾತ ಪಿತಾಜಿ ಕಾರೋಬಾರ್ ಕಫಿ ಅಚ್ಚಾ ಚಲ್ ರಹಾತ. ಆ ಅಬ್ದುಲ್ ಕಲಂ ಅವ್ರ ತಂದೆ ನೌಕೆಗಳನ್ನು ಮಾಡಬೇಕಾದ್ರೆ, ಅಡುಗುಗಳನ್ನು ಮಾಡಬೇಕಾದ್ರೆ ಬಹಳ ಶ್ರದ್ಧೆಯಿಂದ ಕೂತು ಆ ಒಂದು ಕೆಲಸವನ್ನು, ಆ ಒಂದು ಕಾರೋಬಾರನ್ನ, ಆ ಒಂದು ವ್ಯವಹಾರವನ್ನು ಗಮನಿಸ್ತಾ ಇದ್ರು. ಹಾಗೆ ನೋಡೋಣ ಏಕ್ ದಿನ ಸೌಮ್ಯ ಪ್ರತಿ ಗಂಟೆ ಕಿ ರಫ್ತರ್ಸೆ ಅವಚಲಿ. ಏಕ್ ದಿನಕ್ಕೆ ಘಟನೆ ಹೇ, ಒಂದು ದಿನ ಏನಾಯಿತು, ಸೌಮ್ಯ 100 ಕಿಲೋಮೀಟರ್ ಗಂಟೆಗೆ 100 ಕಿಲೋಮೀಟರ್ ಅಷ್ಟು ವೇಗವಾಗಿ ಜೋರಾಗಿ ಗಾಳಿ ಬೀಸತೊಡಗಿದ. ಅದು ನಾವೇನಂತ ಕರಿತೀವಿ, ಸುನಾಮಿ ಅಂತಲೇ ಕರಿತೀವಿ ನೋಡಿ, ಅಡುಗುಗಳು ಬೀಳೋದು ಸುನಾಮಿ ಅಂತ ಕರಿತೀವಿ. ಅವು ಸಮುದ್ರ ಮೇ ತುಫಾನ್ ಹಾಗಯ್ಯ. ರಮೇಶ್ವರಮ್ ಸಮುದ್ರಗಳು ಇರ್ತಕ್ಕಂಥ ಒಂದು ಪ್ರದೇಶ, ಸಮುದ್ರದಲ್ಲಿ ಏನು ಬಂತು, ತುಫಾನ್ ಬಂತು. ತುಫಾನ್ ಮೇವೆ ಮೇತುಕರಾಯಿಕೆ ಕುಚ್ ಲೋಗ್ ಅವ್ರ ಅಮಾರಿ ನಾವೇ ಬಾಗಯಿ. ಆಲ್ರೆಡಿ ಅವ್ರ ತಂದೆ ಮಾಡಿದ್ದೆಲ್ಲ ಬೋಟುಗಳೆಲ್ಲನು ಈ ಸೈಕ್ಲೋನ್ ಮೇಲೆ ಏನಾಯ್ತು, ಎಲ್ಲನೂ ಓಡ್ಕೊಂಡು ಹೊಟ್ಟಾಯ್ತು, ಪ್ರಾಣಹಾನಿ ಆಯಿತು, ಜನಗಳು ಸತ್ತೋದ್ರು. ಅಷ್ಟೇ ಅಲ್ಲ, ತಬ್ಬ ತಕ್ಕ ಯಾತ್ರಿ ವ್ಯವಸ್ಥೆ ಬರೀ ಟ್ರೈನ್ ದುರ್ಘಟನೆ ಆಗ್ರಸ್ ಹೋಗಯಿ. ಇಲ್ಲಿ ನೋಡಿ, ಪಾಂಬನ್ ಪುಲ್ ಬ್ರಿಡ್ಜ್, ಪಾಂಬನ್ ಅಂತಕ್ಕಂಥದ್ದು ಒಂದು ಪ್ಲೇಸು. ಆ ಪಾಂಬನ್ನಿಂದ ರಮೇಶ್ವರಕ್ಕೆ ಒಂದು ಟ್ರೈನ್ ಬರ್ತಾ ಇತ್ತು. ಅದು ಸಮುದ್ರದ ಮೇಲೆ ಕಟ್ಟಿದ್ರು ಬ್ರಿಡ್ಜು. ಅದು ಏನಾಯಿತು, ಈ ದುರ್ಘಟನೆಯಿಂದ ಅದು ಟೂಡ್ಗಯ. ಯಾತ್ರಿ ವ್ಯವಸ್ಥೆ ಬರೀ ಟ್ರೈನ್ ದುರ್ಘಟನೆ ಸೋಗಯ್ಯ, ಟ್ರೈನ್ ಕೆಳಗಡೆ ಬಿದ್ದೋಯ್ತು. ತಬ್ಬ ತಕ್ಕ ಮೆಣಸಿ ಸಮುದ್ರಕ್ಕೆ ಖೂಬ್ಸರತಿ ಕೋಹಿ ದೇಖತ. ಅಲ್ಲಿಯವರೆಗೂ ನಾನು ಸಮುದ್ರದ ಸುಂದರತೆಯನ್ನು ಮಾತ್ರ ನೋಡಿದ್ದೆ, ಈ ಪಾಂಬನ್ ಘಟನೆಯಿಂದ ಭಯಂಕರವನ್ನು ಸಹ ನೋಡಿದೆ ಅಂತ ಅಬ್ದುಲ್ ಕಲಂ ಹೇಳ್ತಿದ್ದಾರೆ. ಉಸ್ಕೆ ಅಪಾರಿ ಏವಂ ಅನಿಯಂತ್ರಿತ ಊರ್ಜಾ ಸೇ ಮುಜೆ ಅಥ ಪ್ರಭಾಕರ್ಯ. ಉಸ್ಕೆ ಅಪಾರಿ ಏವಂ ಅನಿಯಂತ್ರಿತ ಊರ್ಜಾ ಅಂದರೆ ಅಪರಿಮಿತ ಶಕ್ತಿಯನ್ನು ಮೀರಿದಂತಹ ಗಾಳಿ. ಊರ್ಜಾ ಅಂದ್ರೆ ಏನು, ಒಂದು ಅನಿಯಂತ್ರಿತ ಊರ್ಜಾ, ಅದನ್ನು ಯಾರು ನಿಯಂತ್ರಣ ಮಾಡೋಕ್ಕಾಗಲ್ಲ, ಅಷ್ಟೊಂದು ಭಯಂಕರವಾಗಿರ್ತಕ್ಕಂಥ ಶಕ್ತಿಯನ್ನು ನೋಡಿ ನನಗೆ ಅತಪ್ರಭಾ ಅಂದರೆ ತುಂಬ ನಿರಾಸೆ ಆಯಿತು, ತುಂಬ ಬೇಸರ ಆಯಿತು ಅಂತ ಅಬ್ದುಲ್ ಕಲಾಂ ಹೇಳ್ತಾ ಇದ್ದಾರೆ. ಆಮೇಲೆ ನೋಡೋಣ, ಎಲ್ಲಿ ನೋಡಿ, ಜಬ್ ತಕ್ಕ ನಾವು ಯಹ್ ಕಹಾನಿ ಬೇಕು ಡೂಬಿ ಬೆವಕತ್ ಡೂಬಿ ಉಮ್ರ ಮೇ ಕಾಫಿ ಫರ್ಕ್ ಓನೇಕೆ ಬಾವಜೂದ ಅಮ್ಮ ಜಲಾಲುದ್ದೀನ್ ಮೇರೆ ಅಂತಾರ ಮಿತ್ರ ಬಂದೇ. ಉದಾಸೀನರಾಗಿದ್ದ ಕಾರಣ ಅವನಿಗೇನಾಯಿತು, ಈ ಒಂದು ಜಲಾಲುದ್ದೀನ್ ಅವರ ಜೋಹರ ಹಸ್ಬೆಂಡ್ ಇದ್ರಲ್ಲ, ಅವ್ರು ಜಲಾಲುದ್ದೀನ್ ಅಂತರಂಗ ಮಿತ್ರ ಬಂದ್ಯಾ,
ಅವರಿಬ್ರು ಫ್ರೆಂಡ್ಸ್ ಆದ್ರು, ಅಬ್ದುಲ್ ಕಲಾಂ ಮತ್ತೆ ಅವ್ರ ಬಾವ ಇಬ್ರು. ಅವ ಮುಜಿಸೆ ಕರೀಬನ್ ಕರೀಬನ್ 15 ಸಾಲ ಬಡೇ ಇದ್ದೆ ನನ್ಗಿಂತ. ಜಲರ್ದಿನ ಎಷ್ಟು ವರ್ಷ ದೊಡ್ಡವರು? 15 ವರ್ಷ ದೊಡ್ಡವರಾಗಿದ್ರು. ಅವೇ ಅಜಾ ಕರ್ಪು ಕಾರ ಕರ್ತೈತೆ. ಅವರು ನನ್ನನ್ನು ಏನಂತ ಕರೀತಾರೆ, ನನ್ನನ್ನಂದ್ರೆ ಯಾರು, ಅಬ್ದುಲ್ ಕಲಾಂನನ್ನ ಆಜಾದ್ ಅಂತ ಹೇಳಿ ಕರಿತಾ ಇದ್ರು. ಅಮ್ ದೋನೋ ರೋಜಾನ ಶಾಮ್ ಕೋ ದೂರ್ ತಕ ಸಾತ್ ಗುಮ್ಮೇ ಜಾಯಾ ಕರ್ತೈತೆ. ನಾವಿಬ್ರು ನೋಡಿಲಿ, ಅಬ್ದುಲ್ ಕಲಾಂ ಮತ್ತೆ ಅವ್ರ ಬಾವ ಯಾರು, ಜಲಾಲುದ್ದೀನ್, ಇಬ್ರು ಸಮುದ್ರದ ಒಂದು ತೀರದಲ್ಲಿ ವಾಕ್ ಮಾಡಕ್ಕೆ ಗುಮಾನೆ ಗುಮ್ಮನೆ ಅಂದ್ರೇನು ಸುತ್ತಕ್ಕೆ ಹೋಗ್ತಾ ಇದ್ರಂತೆ. ಅದನ್ನ ಹೇಳ್ತಾ ಇದ್ರು, ಆ ಮಜೀದ್ ವಾಲಿ ಗಲಿ ಸೆ ನಿಖಲ್ತೆ ಹಿ ಸಮುದ್ರಕ್ಕೆ, ರೀತಿಲೆ ರೀತಿಲೆ ಅಂದ್ರೆ ಏನು, ಮರಳು ಸ್ಯಾಂಡ್ ತಟ್ ಚಲ ಪಡ್ತೈತೆ. ನಾವಿಬ್ರು ಮಸೀದಿ ಗಲಿಯನ್ನು ಬಿಟ್ಟರೆ ಒಂದು ಮರಳಿರ್ತಕ್ಕಂಥ ಸಮುದ್ರದ ದಡಕ್ಕೆ ಹೋಗ್ತಾ ಇದೆ. ರೀತಿಲೆ ತಟ್ ಅಂದ್ರೆ ರೀತಿಲೆ ಅಂದ್ರೇನು, ರೀತಿಲೆ ಅಂದ್ರೆ ಒಂದು ಮರಳು ಮರಳು ದಂಡೆ. ಮೈ ಅವ ಜಲಾಲುದ್ದೀನ್ರಾಯ ಆಧ್ಯಾತ್ಮಿಕ ವಿಷಯವನ್ನು ಬರ್ ಬಾತೆ ಕರ್ತೈತೆ. ಅವ ನಾವಿಬ್ರು ವಾಕ್ ಮಾಡ್ತಾ ಮಾಡ್ತಾ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಏಕ ಪ್ರಮುಖ ತೀರ್ಥ ಸ್ಥಲ ಓನಿಕಿ ವಜಂಸೆ ರಮೇಶ್ವರಂ ಕಾಯಿಯ ವಾತಾವರಣ ಮಾಡಿ ಆಧ್ಯಾತ್ಮಿಕ ತೀರ್ಥ ಭೂಮಿ ಅವ್ರಿಗೆ ಪ್ರೇರಕ್ಸಿದ್ವು ಹೋದಾತ. ಆ ಒಂದು ವಾತಾವರಣ ಸಮುದ್ರ ತೀರದಲ್ಲಿ ವಾಕ್ ಮಾಡ್ತಾ ಇದ್ರಲ್ಲ, ಆ ಒಂದು ವಾತಾವರಣ ತುಂಬ ಚೆನ್ನಾಗಿದ್ದ ಕಾರಣ, ತೀರ್ಥಸ್ಥಳ ಆದ ಕಾರಣ ಇವರ ಒಂದು ಆಧ್ಯಾತ್ಮಿಕ ವಿಷಯಗಳಿಗೆ ತುಂಬ ಅನುಕೂಲವಾಗಿರ್ತಕ್ಕಂಥ ಒಂದು ಪರಿಸರವನ್ನು ಅದು ಉಂಟು ಮಾಡಿತ್ತು ಅಂತ ಅಬ್ದುಲ್ ಕಲಾಂ ಹೇಳ್ತಾ ಇದ್ದಾರೆ. ಪ್ರಸಂಗವಶ್ ಮುಜೆ ಎಂ ಬಿ ಉಲ್ಲೇಖ ದೇನಾ ಚಾಹಿಯೇ ಕಿ ಪೂರಿ ಇಲಾಖೆ ಮೇ ಸಿರ್ಫ ಜಲಾಲುದ್ದೀನ್ ಹೀ ಥೇ ಜೋ ಅಂಗ್ರೇಜಿ ಮೇ ಲಿಖ್ ಸಕ್ತೈತೆ ಲಿಖ್ ಸಕ್ತೈತೆ. ಇಲ್ಲಿ ತಮ್ಮ ಭಾವ ಆಗಿರ್ತಕ್ಕಂಥ ಓ ಜಲಾಲುದ್ದೀನರ ಬಗ್ಗೆ ಹೇಳ್ತಾ ಇದ್ದಾನೆ ಏನಂತ. ಈ ಒಂದು ರಮೇಶ್ವರಂ ಅವರ ಬೀದಿಯಲ್ಲಿ ಕೇವಲ ಇಂಗ್ಲೀಷನ್ನು ತಿಳಿದಿರ್ತಕ್ಕಂಥ ವ್ಯಕ್ತಿ ಅಂದರೆ ಜಲಾಲುದ್ದೀನ್ ಅಷ್ಟೇ. ಜಿಸೆ ಬಿ ಜರೂರತ್ ಓತಿ ಚಾಹೆ ವಹ ಜಿ ಓ ಯಾ ಅವ್ರ ಕೋಚ್ ಜಲಾಲುದ್ದೀನ್ ಉಸೆ ಅಂಗ್ರೇಜಿ ಮೇಲೆ ಇದ್ದೈತೈತೆ. ಅವರ ಒಂದು ಇಲಾಖೆಯಲ್ಲಿ ಯಾರಿಗಾದ್ರೂ ಇಂಗ್ಲೀಷಲ್ಲಿ ಲೆಟ್ರ್ ಬೇಕು ಅಂದರೆ ಎಲ್ಲ ತಗೊಂಬಂದು ಜಲಾಲುದ್ದೀನ್ ಅವರ ಹತ್ರನೇ ಬರ್ಸ್ಕೊಂಡು ಹೋಗ್ತಾ ಇದ್ರಂತೆ. ಮೇರೆ ಪರಿಚಿತವೊಮ್ಮೆ ಚಾಹೆ ಮೇರೆ ಪರಿವಾರ ಮೇ, ನಮ್ಮ ಪರಿಚಿತರಾಗಿರ್ಬೋದು ನಮ್ಮ ಪರಿವಾರದಲ್ಲಾಗಿರ್ಬೋದು ಎಲ್ಲರೂ ಜಲಾಲುದ್ದೀನ್ ಮೇಲೇ ಡಿಪೆಂಡ್ ಆಗಿದೆ ಅಂದರೆ ಇದರಿಂದ ಗೊತ್ತಾಗುತ್ತೆ ಅಲ್ಲಿ ಒಂದು ವ್ಯಾಸಂಗವನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳು ಇರಲೇ ಇರಲಿಲ್ಲ. ಇಂಗ್ಲಿಷ್ ತಿಳಿದಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ಜಲಾಲುದ್ದೀನ್. ಮೇರೆ ಪರಿಚಿತವೊಮ್ಮೆ ಚಾಹೆ ಮೇರೆ ಪರಿವಾರ ಮೇ ಓಯಾ ಆಸ್ ಪಾಸ್ ಮೇ ಜಲಾಲುದ್ದೀನ್ಗೆ ಬರಾಬರ್ ಶಿಕ್ಷಕ ಸ್ತರ್ ಕಿಸಿ ಕೋ ಬಿ ನಹೀತ ಅವ್ರು ನಾ ಹೀ ಕಿಸಿ ಕೋ ಉನ್ಗೆ ಬರಾಬರ್ ಬಾಹರಿ ದುನಿಯಾಕ್ಕೆ ಬಾರೆ ಮೇ ಪತಾಟ. ಜಲಾಲುದ್ದೀನ್ಗೆ ಇಂಗ್ಲೀಷು ಗೊತ್ತಿತ್ತು, ಹೊರಗಿನ ಪ್ರಪಂಚನೂ ಗೊತ್ತಿತ್ತು, ಅವ್ರಿಗೆ ಗೊತ್ತಿದ್ದಷ್ಟು ಬೇರೆ ವ್ಯಕ್ತಿಗಳಿಗೆ ಯಾರಿಗೂ ಗೊತ್ತಿರಲಿಲ್ಲ ಅಂತ ಅಬ್ದುಲ್ ಕಲಾಂ ಹೇಳ್ತಾ ಇದ್ದಾರೆ. ಇದಾದ ನಂತರ ನೋಡೋಣ, ಜಲಾಲುದ್ದೀನ್ ಮುಜೆ ಹಮೇಶ ಶಿಕ್ಷಿತ ವ್ಯಕ್ತಿಯೊಂಕೆ ವೈಜ್ಞಾನಿಕ ಕೋಜೋ ಸಮಕಾಲೀನ ಸಾಹಿತ್ಯ ಅವರು ಚಿಕಿತ್ಸಾ ವಿಜ್ಞಾನಕ್ಕೆ ಉಪಲಬ್ಧಿಯೋಕೆ ಬಾರೇ ಬತಾತೆ ರತೇತೆ ವಹೀ ತೇ ಜಿನ್ಹೋನೆ ಮುಜೆ ಸೀಮಿತ ದಾಯರೆ ಸೇ ಬಾಹರ್ ನಿಕಾಲ್ ಕರ್ ನಯೀ ದುನಿಯಾ ಕಾ ಬೋಧ ಕರಾಯ. ಈ ಜಲಾಲುದ್ದೀನ್ ಅಬ್ದುಲ್ ಕಲಾಂ ಏನು ಕಲ್ತು ಅಂದರೆ, ಜಲಾಲುದ್ದೀನ್ ಸದಾ ಅಬ್ದುಲ್ ಕಲಾಂಗೆ ಶಿಕ್ಷಿತ ವ್ಯಕ್ತಿಗಳು ಯಾರು ಅಂತ, ಮತ್ತು ವೈಜ್ಞಾನಿಕ ಸಂಶೋಧನೆಗಳು ಏನೇನಾಗಿದೆ ಅಂತ, ಮತ್ತು ಸಮಕಾಲೀನ ಸಾಹಿತ್ಯ ಯಾರ ಕವಿಗಳು ಏನೇನು ರಚನೆಗಳೇನು ಮಾಡಿದ್ದಾರೆ ಅಂತ, ಆಮೇಲೆ ಮೆಡಿಕಲ್ ಫೀಲ್ಡಲ್ಲಿ ಏನೆಲ್ಲ ಅಭಿವೃದ್ಧಿ ಆಗಿದೆ ಅಂತ ಸದಾ ಅಬ್ದುಲ್ ಕಲಾಂಗೆ ಹೇಳ್ತಾ ಇದ್ರು. ಅಬ್ದುಲ್ ಕಲಾಂಗೆ ಹೇಳ್ತಾ ಇದ್ರು. ಅಷ್ಟೇ ಅಲ್ಲ, ವಜೆ ಸೇ ರಮೇಶ್ವರಂ ಕೈಯ ವಾತಾವರಣ ಮಾರಿ ಫುಲ್ಲು ಏನು ಕೊಟ್ಟಿ ನಾನು ಬಿಡು ಗೂಬ ಎತ್ತಿ ತೆಗೆ ಇನ್ನ ಕೆಳಗಡೆಗೆ.